ನಿಮಗಿದು ತಿಳಿದಿರಲಿ ದಿನಕ್ಕೊಂದು ಮಾಹಿತಿ. ಮರುಭೂಮಿಯ ಮಳೆ ಕಪ್ಪೆ. ಮಳೆಗೂ ಕಪ್ಪೆಗೂ ಅವಿನಾಭಾವ ಸಂಬಂಧ. ಆದರೆ ದಕ್ಷಿಣ ಆಫ್ರಿಕಾದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಮರುಭೂಮಿಯಲ್ಲಿ ಈ ಕಪ್ಪೆಗಳು ಕಂಡುಬರುತ್ತವೆ. ಇದನ್ನು ಮಳೆ ಕಪ್ಪೆ ಅಥವಾ ಕೇಪ್ ಮಳೆ ಕಪ್ಪೆ ಎಂದು ಗುರುತಿಸುತ್ತಾರೆ. ಇದರ ದೇಹವು ದುಂಡಾಗಿದ್ದು ಕಾಲುಗಳು ಚಿಕ್ಕದಾಗಿರುತ್ತವೆ. ಇವು ಇರುವೆ, ಗೆದ್ದಿಲು, ಜೇಡ, ಸಣ್ಣ ಹುಳುಗಳು ಮತ್ತು ಇತರೆ ಕೀಟಗಳು ಆಹಾರವಾಗಿ ಸೇವಿಸುತ್ತವೆ. ಅಪಾಯ ಬಂದಾಗ ಇದು ನಾಯಿ ಮರಿಯಂತೆ ಶಬ್ದ ಮಾಡುತ್ತವೆ. ದಕ್ಷಿಣ ಆಫ್ರಿಕಾ ಮತ್ತು ನಮೀಬಿಯಾದ 10 ಕಿಲೋಮೀಟರ್ ಅಗಲವಿರುವ ಸಮುದ್ರ ತೀರ ಮತ್ತು ಮರಳು ದಿಬ್ಬಗಳ ನಡುವಿನ ಮರುಭೂಮಿ ಇದರ ಆವಾಸಸ್ಥಾನ. ಸಮುದ್ರದ ಮೇಲಿಂದ ಬೀಸುವ ತೇವ ಮಿಶ್ರಿತ ನೀರು, ಮಂಜಿನ ದಿನಗಳಲ್ಲಿ ಮರುಳಿನ ದಿಬ್ಬಗಳಲ್ಲಿ ಸಂಗ್ರಹವಾಗಿ ಹರಿದು ಬರುವ ನೀರು ಪುಟ್ಟಕಪ್ಪೆಗೆ ಜೀವಾಳ. ಬಿಸಿಲ ಬೇಗೆಯಿಂದ ತಪ್ಪಿಸಿಕೊಳ್ಳಲು ಹೆಚ್ಚಿನ ಸಮಯ ಮರಳಿನಡಿಯ ಬಿಲದಲ್ಲಿ ಕಳೆಯುತ್ತದೆ. ಮರಳಿನಲ್ಲಿ ಬಿಲ ಮಾಡಿ ವಾಸಿಸುವುದು ಇದರ ವಿಶೇಷತೆ. ನಿಮಗಿದು ತಿಳಿದಿರಲಿ ದಿನಕ್ಕೊಂದು ಮಾಹಿತಿ. ಮರುಭೂಮಿಯ ಮಳೆ ಕಪ್ಪೆ. ಮಳೆಗೂ ಕಪ್ಪೆಗೂ ಅವಿನಾಭಾವ ಸಂಬಂಧ. ಆದರೆ ದಕ್ಷಿಣ ಆಫ್ರಿಕಾದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಮರುಭೂಮಿಯಲ್ಲಿ ಈ ಕಪ್ಪೆಗಳು ಕಂಡುಬರುತ್ತವೆ. ಇದನ್ನು ಮಳೆ ಕಪ್ಪೆ ಅಥವಾ ಕೇಪ್ ಮಳೆ ಕಪ್ಪೆ ಎಂದು ಗುರುತಿಸುತ್ತಾರೆ. ಇದರ ದೇಹವು ದುಂಡಾಗಿದ್ದು ಕಾಲುಗಳು ಚಿಕ್ಕದಾಗಿರುತ್ತವೆ. ಇವು ಇರುವೆ, ಗೆದ್ದಿಲು, ಜೇಡ, ಸಣ್ಣ ಹುಳುಗಳು ಮತ್ತು ಇತರೆ ಕೀಟಗಳು ಆಹಾರವಾಗಿ ಸೇವಿಸುತ್ತವೆ. ಅಪಾಯ ಬಂದಾಗ ಇದು ನಾಯಿ ಮರಿಯಂತೆ ಶಬ್ದ ಮಾಡುತ್ತವೆ. ದಕ್ಷಿಣ ಆಫ್ರಿಕಾ ಮತ್ತು ನಮೀಬಿಯಾದ 10 ಕಿಲೋಮೀಟರ್ ಅಗಲವಿರುವ ಸಮುದ್ರ ತೀರ ಮತ್ತು ಮರಳು ದಿಬ್ಬಗಳ ನಡುವಿನ ಮರುಭೂಮಿ ಇದರ ಆವಾಸಸ್ಥಾನ. ಸಮುದ್ರದ ಮೇಲಿಂದ ಬೀಸುವ ತೇವ ಮಿಶ್ರಿತ ನೀರು, ಮಂಜಿನ ದಿನಗಳಲ್ಲಿ ಮರುಳಿನ ದಿಬ್ಬಗಳಲ್ಲಿ ಸಂಗ್ರಹವಾಗಿ ಹರಿದು ಬರುವ ನೀರು ಪುಟ್ಟಕಪ್ಪೆಗೆ ಜೀವಾಳ. ಬಿಸಿಲ ಬೇಗೆಯಿಂದ ತಪ್ಪಿಸಿಕೊಳ್ಳಲು ಹೆಚ್ಚಿನ ಸಮಯ ಮರಳಿನಡಿಯ ಬಿಲದಲ್ಲಿ ಕಳೆಯುತ್ತದೆ. ಮರಳಿನಲ್ಲಿ ಬಿಲ ಮಾಡಿ ವಾಸಿಸುವುದು ಇದರ ವಿಶೇಷತೆ.